ನಮಸ್ಕಾರ ವೀಕ್ಷಕರೇ, ಎಜೆ ನ್ಯೂಸ್ಗೆ ಸ್ವಾಗತ. ದಿನಾಂಕ 18ರಂದು ಬೆಳಗಾವಿ ಪ್ರವಾಸಿ ಮಂದಿರ ಸರ್ಕಿಟ್ ಹೌಸ್ನಲ್ಲಿ ಕರ್ನಾಟಕ ಸಮತ ಸೈನಿಕ ದಳದ ವಿಭಾಗ ಮಟ್ಟದ ಸಮಾವೇಶವನ್ನ ವಿಭಾಗೀಯ ಅಧ್ಯಕ್ಷ ಗಣೇಶ್ ಸಿಂಗನವರು ಹಾಗೆ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ತಳವಾರ್, ಅಲ್ಪಸಂಖ್ಯಾತರ ಅಧ್ಯಕ್ಷ ಅಬ್ದುಲ್ ದುಬೈ ವಾಲೆ, ಮಹಿಳಾ ಅಧ್ಯಕ್ಷ ಲೀಲಾವತಿ ವಾಗ್ಮೋರೆ, ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಅರ್ಜುನ್ ಗಂಡೆವಗೋಳ, ಪ್ರಧಾನ ಕಾರ್ಯದರ್ಶಿ ತುಕಾರಾಂ ಮೊದಲೆ, ಸಂಘಟನೆಯ ಕಾರ್ಯದರ್ಶಿ ಶಿವಾಜಿ ಬಾಳೇಶಗೋಳ, ಬೆಳಗಾವಿ ಮಹಿಳಾ ತಾಲೂಕು ಅಧ್ಯಕ್ಷೆ ಲಕ್ಷ್ಮಿ, ತಾಲೂಕು ಅಧ್ಯಕ್ಷರಾದ ರವಿ, ಅರ್ಜುನವಾಡ ಬೆಳಗಾವಿ, ಸಿಟಿ ಅಧ್ಯಕ್ಷ ಸಂಜಯ್ ಪವಾರ್, ಉಪಾಧ್ಯಕ್ಷ ಮಹೇಶ್ ಸಾವಂತ್, ಪ್ರಧಾನ ಕಾರ್ಯದರ್ಶಿ ಆರ್ಎನ್ ಮೇಲ್ಮಣಿ, ಬೆಳಗಾವಿ ತಾಲೂಕು ಅಧ್ಯಕ್ಷ ರಾಜಣ್ಣ, ಈ ಹೆಬ್ಬಾಳ ಉಪಾಧ್ಯಕ್ಷ ಪ್ರಭುತವಾಸಿ ಹಾಗೂ ಸಂಘಟನೆಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಲಾಯಿತು. ಕರ್ನಾಟಕ ಸಮತಾ ಸೈನಿಕ ದಳದ ಬೆಳಗಾವಿ ವಿಭಾಗ ಸಮಿತಿಯಿಂದ ಸಭೆ ಕರೆದಂತ ಉದ್ದೇಶ, ಈ ಸಂಘಟನೆ ಪ್ರಾರಂಭ ಹೊಸ ಸಂಘಟನೆ ಸೇರ್ಪಡೆಗೊಂಡ ಕಾರ್ಯಕ್ರಮ ಉದ್ಘಾಟನೆ ಮಾಡುವ ಹೊತ್ತಿಗೆ ಈ ಮಹಾಮಾರಿ ಕೊರೋನಾ ಅಂತ ಬಂದ ಲಾಕ್ಡೌನ್ ಆಗಿ ಯಾವುದೇ ರೀತಿ ಯಾವುದೇ ತಾಲೂಕಿನಲ್ಲಿ ಸಂಘಟನೆನೂ ಆಗಲಿಲ್ಲ, ಮತ್ತು ಸರ್ಕಾರದ ವಿರುದ್ಧ ಯಾವ ಪ್ರತಿಭಟನೆಯನ್ನೂ ಮಾಡೋಕ್ಕೆ ನಮಗೆ ಅನುಕೂಲ ಅವಕಾಶ ಸಿಗಲಿಲ್ಲ. ಆದ ಕಾರಣ ಈಗ ಎಲ್ಲ ಲಾಕ್ಡೌನು ಮುಕ್ತಾಯಗೊಂಡಿದೆ, ಮಹಾಮಾರಿ ಕೊರೋನಾವನ್ನು ಕೂಡ ಸ್ವಲ್ಪ ಮಟ್ಟಿಗೆ ಹೋದಂತ ಆಗಿದೆ. ಮುಂಬರುವ ದಿನಗಳಲ್ಲಿ ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು ಒಬ್ಬೊಬ್ಬರನ್ನ ಎಲ್ಲ ವಿಭಾಗ ಸಮಿತಿಯವ್ರನ್ನ, ಜಿಲ್ಲಾದವ್ರನ್ನ, ತಾಲೂಕದವ್ರನ್ನ ಯಾವುದೇ ರೀತಿಯ ಸಮಸ್ಯೆಗಳಾದಲ್ಲಿ ನೀವು ಒಬ್ಬ ಅಧಿಕಾರಿ ಬಲಾಢ್ಯ ಅದಾನಲ್ಲ ಅಲ್ಲಿ ಅನ್ಯಾಯ ಹೇಳ್ತೇನೆ, ನೀವು ದಣಿ ಎತ್ತಲೇಬೇಕು. ದಣಿ ಎತ್ತಿದಾಗ ಒಬ್ಬ ಸಂಘಟನಾಕಾರ ಬೆಳಕಿಗೆ ಬರೋದು. ನಾವು ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ ಆಗಲಿ ಅನ್ಯಾಯ ಮಾಡತ್ತಾನಲ್ಲ, ನಾವು ಸಂಘಟನಾದವರಾಗಿ ಅವನಿರುತ್ತೆ ನಾವು ದಣಿ ಎತ್ತಾಕಬೇಕು. ಅದಕ್ಕೆ ಮುಂಬರುವ ದಿನಗಳೊಳಗ ಪ್ರತಿ ತಿಂಗಳ ಸಂಘಟನಾ ವತಿಯಿಂದ ಮೀಟಿಂಗ್ ಮಾಡೋಣ, ಮತ್ತು ಎಲ್ಲ ನಮ್ಮ ಜಿಲ್ಲೆ 13 ತಾಲೂಕಿನಲ್ಲಿ ಎಲ್ಲೇ ಸಮಸ್ಯೆ ಆದರೂ ಸರ್ ಹೇಳಿದಂಗೆ ಮಾಹಿತಿ ಹಕ್ಕದಾಗ ಮಾಹಿತಿ ಕೇಳಿಕಿಸಿಂದ ಎಸ್ ಎಷ್ಟು ಪಂಡನ್ನು ಮಾಹಿತಿ ಕೇಳಬೇಕತ್ತ, ಅದೇ ರೀತಿ ನೀವು ಕೇಳಾಕಬೇಕು ಪ್ರತಿ ತಾಲೂಕದೊಳಗ, ಪ್ರತಿ ಗ್ರಾಮದ ಪಂಚಾಯತಿ ಗ್ರಾಮ ಪಂಚಾಯತಿ ಮಟ್ಟದವು ಕೇಳಾಕಬೇಕು. ಮತ್ತು ನೀವು ಯಾವ ನೀವು ಅನ್ಯಾಯ ಜೊತೆ ದಣಿ ಎತ್ತಂಗಿಲ್ಲ, ನೀವು ಅಲ್ಲೇ ಕೊಡ್ತೇವೆ. ಮತ್ತು ನೀವು ಯಾ ಎಲ್ಲೂ ಅನ್ಯಾಯ ನಡೆದ್ರೆ ಅಲ್ಲಿ ದಣಿ ಎತ್ತಿದಾಗ ಸಂಘಟನೆಯೂ ಬೆಳಕಿಗೆ ಬರ್ತಿ, ನೀವು ಬೆಳಕಿಗೆ ಬರ್ತವೆ, ಮತ್ತು ಅಮಾಯಕರ ಸಮಸ್ಯೆಗಳು ಕೂಡ ಬಗೆಹರಿತಾವಂತ ಹೇಳುತ್ತಾ ಯಾವುದೇ ರೀತಿಯ ಸಮಸ್ಯೆಗಳಿಗೆ ನಮ್ಮನ್ನು ಸಂಪರ್ಕ ಮಾಡಬೇಕಂತ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ ಜೈ ಭೀಮ್ ಮಂದಿರಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್. ಹಾಗೂ ಮುಂಬರುವ ದಿನಗಳಲ್ಲಿ ಎಸ್ಸಿ ಎಸ್ಟಿ ಅಲ್ಪಸಂಖ್ಯಾತರ ಕೋಟದಲ್ಲಿ ಬರುವ ಅನುದಾನದಲ್ಲಿ ಸೌಲಭ್ಯ ಪಡೆಯುವ ಬಗ್ಗೆ ಚರ್ಚಿಸಲಾಯಿತು. ಜಿಲ್ಲಾ ಅಧ್ಯಕ್ಷ ಅರ್ಜುನ್ ಗಂಡವಗೋಳ ಮಾತನಾಡಿ, ಸರ್ಕಾರದ ಸೌಲಭ್ಯ ಪಡೆಯುವುದರೊಂದಿಗೆ ಅನ್ಯಾಯ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಸಂಘಟನೆಯ ಪದಾಧಿಕಾರಿಗಳು ಧ್ವನಿ ಎತ್ತಬೇಕು ಅಂತ ಕರೆ ನೀಡಿದರು. ಆ ಸ್ಕೀಮ್ ಬಂದಮೇಲೆ ನನಗೆ ಕಾಲ್ ಮಾಡಿ ಹೇಳ್ತಾರೆ. ಅವಾಗ ಆ ಸ್ಕೀಮಲ್ಲಿ ಬಂದ ಕೂಡಲೇ ತಕ್ಷಣ ನಾನು ನಿಮಗೆ ಎಲ್ಲರೂ ವಾಟ್ಸಪ್ ಹಾಕ್ತೀನಿ, ನೀವು ಎಲ್ಲರೂ ಅಪ್ಲೈ ಮಾಡಿ. ಫಸ್ಟ್ ಸಾಧ್ಯ ಆದ್ರೆ ಮಟ್ಟಿಗೆ ಅದನ್ನು ನಾವು ಬಿಟ್ಬಿಡ್ತೀವಿ. ಮತ್ತೆ ಎಲ್ಲರೂ ಏನಾದ್ರು ನಿಮಗೆ ಯಾವ ಉದ್ಯೋಗ ಮಾಡ್ಕೊಂಡು ಮಾಡಿರಲ್ಲ, ದೊಡ್ಡದೊಂದು ಹಾಕಿಬಿಡಿ ಇರಲಿ, 5 ಲಕ್ಷ ಲಕ್ಷ ಅಂತ ಮಾಡ್ತೀವಿ ಅಂತ ಯಾವ ಮನೆಗೆ ಯಾವ ಸೆಟ್ ಆಗಿರಲ್ಲ ಸ್ಕೀಮ್ ಅಲ್ಲಿ ನೋಡ್ಕೊಂಡು ಅದನ್ನ ಮಾಡ್ಕೊಂಡು ಅಪ್ಲೈ ಮಾಡಿ. ಅದಕ್ಕೆ ನಾವು ಅಪ್ಲೈ ಮಾಡೋಣ, ಅದನ್ನ ರಾಜಸ್ಥಾನದಿಂದ ಕೆಲಸ ಮಾಡಿ ಕೆಲಸ ಮಾಡಿಸ್ಬಿಡೋಣ. ವಿಭಾಗಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಮಾತನಾಡಿ, ಸಂಘಟನೆಯ ಬಲವರ್ಧನೆ ಕೊಳ್ಳಲು ಕರೆ ನೀಡಿದರು. ವರದಿಗಾರರು ಆಯುಬ್ ತಲ್ಲೂರ್, ಎಜೆ ನ್ಯೂಸ್, ಬೆಳಗಾವಿ.